ಬಸವಣ್ಣ ಭಗವಂತ ಚಂದಂಗ ಇಡ್ಪ ಎಲ್ಲಾರ್ನು ಅಲ್ರಿ. ಯಾರು ನಮಗ ಸರ್ವ ಸಂಪತ್ತ ಎಲ್ಲಾ ಕೊಟ್ಟಾರ ದೇವ್ರ, ಮಕ್ಕಳನ್ನ ಕೊಟ್ಟಿಲ್ಲ. ಅದ ನನಗ ಒಂದ್ ಚಿಂತೆ ಆಗಿ ಹೋಗ್ಬಿಟ್ಟೈತಿ ನೋಡ್ರಿ. ಯಾಕೆ ಚಿಂತೆ ಮಾಡ್ತಿ? ಚಿತೆ ಎಂಬುದು ಸತ್ತ ದೇಹ ಸುಟ್ಟರೆ ಚಿಂತೆ ಎಂಬುದು ಜೀವಂತ ದೇಹ ಸುಡ್ತೈತಿ. ಮಕ್ಕಳಿಲ್ಲ ಅಂತ ಹಗಲಿರಲಿ ಯಾಕೆ ಚಿಂತೆ ಮಾಡ್ತಿ? ಆ ನಂಬಿದ ಭಕ್ತರು ಯಾವತ್ತೂ ಕೈ ಬಿಡೋದಿಲ್ಲ. ಬಾ, ನಂಬಿಕೆಯಿಂದ ಬೇಡ್ಕೋ ಬಾ. ಹೂವ ಯಾರಾಗಿರ್ಬೇಕು ಇವ್ರ? ಎಷ್ಟು ಶ್ರೀಮಂತರದಾರು, ಗೌಡ್ರದಾರ ಇವ್ವ. ರಘುಡ್ ಶ್ರೀಮಂತರದಾರತ್ತ, ಆದ್ರ ಮಕ್ಕಳ ಇಲ್ಲತ್ತ. ಅಂದ್ರ ಬಂಚಿ ಆಯ್ಕೆ ಹೂವ. ಎಷ್ಟು ಶ್ರೀಮಂತಕ್ಕಿದ್ದ ಆಸ್ತಿ ಇದೇನು ಸುಡುಗತ್ತೆ? ಮೊದಲ ಮನ್ಯಾಗ ಮಕ್ಕಳು ಬೇಕು. ಮಕ್ಕಳಿದ್ರ ಎಲ್ಲ ಥರ ಚಂದ. ಮಕ್ಕಳಿಲ್ಲ ಏನಿಲ್ಲ, ಆಸ್ತಿ ತಗೊಂಡೇನು ಹೊಲ ಕಟ್ಕೋದತ್ತೆ. ಹೇ ಬೇಡವ ಭಗವಂತ. ನಮಗೆ ಮಕ್ಕಳಿಲ್ಲ, ನನ್ನ ಹೆಂಡತಿ ಬೇರೆ ಮದುವೆ ಆಗಂತಾಳ, ಅದಕ್ಕೋಸ್ಕರ ನಿನ್ನ ನಂಬಿ ಬಂದನಿ. ಹೆಂಗಾರೆ ಮಾಡಿ ನಮಗೊಂದು ಸಂತಾನ ಭಾಗ್ಯ ಕೊಡ್ತಂದೆ, ಸಂತಾನ ಭಾಗ್ಯ ಕೊಡು. ಹೌದಪ್ಪ ಭಗವಂತ, ನನಗೆ ಅಂಡನಿಗೆ ಒಳ್ಳೆ ಬುದ್ಧಿ ಕೊಡು. ಯಾಕಂದ್ರ ಡಾಕ್ಟರ್ಗಳು ನನಗೆ ಹಡ್ಯಂಗಿಲ್ಲ ಅಂತ ಹೇಳ್ಯಾರ. ಅದಕ್ಕೋಸ್ಕರ ಮದುವೆ ಮಾಡ್ಕೋರಿ, ನನ್ನ ಮಾತು ಕೇಳ್ರಿ. ನಮ್ಮ ಮನೆ ಬೆಳಗಕ್ಕೆ ಒಂದು ದೀಪ ಬೇಕ್ರಿ. ಅದಕ್ಕೆ ಒಂದ ವಂಶ ಉದ್ಧಾರಕ್ಕಾದ್ರೆ ಅಷ್ಟು ಸಾಕು. ನಿಮ್ಮ ಕೈ ಮುಗಿದು ಬೇಡ್ಕೋತೀನಿ, ಮದುವೆ ಆಗ್ರಿ, ಇಲ್ಲಂತ ಹೇಳ್ಬೇಡ್ರಿ. ಯಾಕೆ ನಿನಗೆ ಮದುವೆ ಹುಚ್ಚು ಹಿಡಿದೈತಿ ನೋಡು? ಯಾವ ಡಾಕ್ಟರ್ ಹೇಳಿದ್ರು ಕೂಡ, ಯಾವ ವೈದ್ಯರು ಹೇಳದ ಕೆಲಸ ಈ ಭಗವಂತ ಮಾಡಿಕೊಡ್ತಾನ ಅನ್ನೋ ನಂಬಿಕೆ ನನ್ನಲ್ಲಿ ಐತಿ. ಯಾಕೆ ಮಕ್ಕಳ ಬದಲು ಚಿಂತೆ ಮಾಡ್ತಿ? ಬಾ ಎದ್ದು ಹೋಗುನು. ಎಲ್ಲ ಸತ್ಯ ಅಸತ್ಯ ತೂಕ ಮಾಡವ ಭಗವಂತ ಅಲ್ಲಿದಾನ. ನನ್ನ ಮಾತು ಕೇಳ್ರಿ, ಯಾಕೆ ಹಿಂಗೆ ಹಠ ಹಿಡಿದ್ರಿ ನೀವು? ಹಾ, ದೇವ್ರ ಮುಂದೆ ಅದಕ್ಕೆ ನಿಮ್ಮನ್ನ ಕರ್ಕೊಂಡು ಬಂದ ನೀವತ್ತು ಅಲ್ಲಿ ಅಂತ ಹೇಳ್ಬೇಡ್ರಿ. ನನ್ನ ಸಂಕಟ ನಿಮಗೇನು ಗೊತ್ತಾಕತ್ ಹೇಳ್ರಿ. ಯಾಕೆ ಮಕ್ಕಳು ಹುಚ್ಚಿಡ್ದೈತಿ? ಆಸ್ತಿ ಐತಿ, ಮನಿ ಐತಿ, ಇದನ್ನೆಲ್ಲ ಹಂಗ ಬಿಟ್ಟು ಹೋಗತ್ತ್ಯಾ ನೋಡು ಹುಚ್ಚಿ? ಬರುವಾಗ ಇದನ್ನ ಅವ ತಗೊಂಡು ಬಂದಿಲ್ಲ, ಹೋಗುವಾಗ ಇದನ್ನ ತಗೊಂಡು ಹೋಗುದಿಲ್ಲ. ಆ ಯಾಕ ಚಿಂತೆ ಮಾಡ್ತಿ? ನಮ್ಮ ದೈವದಾಗ ಇದ್ದಂಗ ಕತ್ತಿ, ಭಗವಂತ ಇದ್ದಂಗ ಮನುಷ್ಯ ಇರ್ಬೇಕು. ಬಾ. ನೋಡು ಗಿರಿಜ, ನಾ ದೇವ್ರಿಗೊಂದು ಪ್ರದಕ್ಷಿಣೆ ಹಾಕಿ ಬರ್ತೇನೆ, ನೀ ಇಲ್ಲೇ ಕುಂಡ್ರಿ. ಆಯ್ತ್ರಿ. ಮಕ್ಕಳ ಬರ ಅವ್ರಿಗೆ ಸಿಹಿ ಹಚ್ಚಿದ್ರ. ಏ ಮಕ್ಕಳ ಬನ್ನಿಲ್ಲಿ. ಶಾಲೆಗೆ ಹೋಗಿಲ್ಲಪ್ಪಿ? ಚಾಕ್ಲೇಟ್ ತಗೋ ತಗೋಪುಟ್ಟಿ ನೀನು. ವಾಯ್ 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 ವಾಯ್, ಏನು ಕೊಡಕತ್ತೇಳಿ? ಏ ಸರಿ ಹುಡುಗರೇ, ತಿನ್ಬೇಡ್ರಿ. ನಾನು ಹುಡುಗರ್ ನೀ ಯಾಕೆ ಚಾಕ್ಲೇಟ್ ಕೊಡ್ತಿ? ನೀ ಹಡದಿಲ್ಲ ಹಿಂಗಿಲ್ಲ, ನೀ ಬಂಚ್ ಅದಿ ಗೊಟ್ಟ ಅದಿ. ನಾನು ಕೇಳಿಸ್ಕೊಂಡಿಲ್ಲ ಅಂತ ತಿಳ್ಕೊಂಡೇನಾ? ತುಗಾನೇನು ಚಾಕ್ಲೇಟ್? ನನ್ನ ಮಕ್ಕಳಿಗೆ ಚಾಕ್ಲೇಟ್ ಕೊಡಕ್ ಬಂದ ಚಾಕ್ಲೇಟ್ ಹೋಗ. ಸಾಲಿ ಬಿಟ್ಟು ಇದನ್ನ ಬಿಟ್ಟ ಅಲ್ಲಿ ತಿನ್ಸಾ ಕೊಡಾಕ್ಲಿ, ಬೆನ್ನ ಹತ್ತಿ ಬಂದಿರೇನ? ಹೋಗ ಸಾಲಿಗೆ ಹೋಗ್ರಿ. ನಡ್ರಿ ನಡಿ ನೀನು ನಡಿ. ಸಾಲಿ ಹುಡುಗನ್ಯಾಕ್ ಬಿಡಾಕತಿ? ಸಣ್ಣ ಮಕ್ಕಳು ಹಂಗೆಲ್ಲ ಬಡಿಬಾರ್ದು. ಹುಡುಗರ್ನ ಯಾಕೆ ಬಡಿಯಾಕತಿ? ಹೌದವ, ನನ್ನ ಮಕ್ಕಳದಾವ ನಾ ಬಡಿತನ. ನೀ ಯಾರು ಅದನ್ನ ಕೇಳಕ್? ನನ್ನ ಮಕ್ಕಳು ಕೊಲ್ತನ ಅದನ್ನ ಕೇಳಕ್ ನೀ ಯಾಕೆ? ಎಲ್ಲ ಮಾತಾಡ್ಬಾರ್ದು, ಮಕ್ಕಳಂದ್ರ ದೇವ್ರ ಸಮಾನ ಇರ್ತಾರ. ಹೊಡೆದು ಹೊಡೆದು ಮಾಡಿದ್ರ ನನಗ ನನ್ನ ಮಕ್ಕಳನ್ನ ಬಡಿಬೇಡ ಬೇಯ್ ಬೇಡ ಅಂತ ಹೇಳಕ್ ನೀ ಏನ್ ಸಂಬಂಧ ಇಲ್ಲ. ನೀ ಹಡದಿಲ್ಲ ಹಿಂಗಿಲ್ಲ, ಬಂಚಿದ್ದೀನಿ ಬಂಚಿ.
ನಿನ್ನಂತ ಪಂಜಿ ಕೈಯನ್ ಚಾಕ್ಲೇಟ್ ತಿಂದ ನನ್ನ ಮಕ್ಕಳು ಬದುಕಿರ್ತಾವನ? ನನ್ನ ಮಕ್ಕಳು ಸತ್ತು ಹೋದ ಅಂದ್ರೆ ನಿನ್ನ ಹೆಣ್ಣ ಮೇಲೆ ಹೊಯ್ಕೋಲೇನ? ಬಂದೋಡಿ ಹಳೆ ಬಂದೋಡಿ, ಮಕ್ಕಳಿಲ್ಲ ಹಡದಿಲ್ಲ ಹಿಂಗಿಲ್ಲ, ನೀನು ಬರೋಡ ಬಳ್ಳಿದ್ದಂಗ. ಅದೇನಕ್ಕ ಗಿಡ ಬೆಳೆದಿರ್ತೈತಿ ಮಣ್ಕೊಂಡು, ಅದ್ರಾಗೇನ್ ಹೂನು ಇಲ್ಲ ಕಾಯಿನೂ ಇಲ್ಲ, ಹಂಗಾಗೈತಿ ನಿನ್ನ ಜೀವನ. ನನ್ನ ಮಕ್ಕಳಿಗೆ ಮತ್ತು ಚಾಕ್ಲೇಟ್ ಕೊಡಕ್ ಬಂದ, ಚಾಕ್ಲೇಟ್ ಯಾರಿಗೆ ಬೇಕು ನಿನ್ನ ಚಾಕ್ಲೇಟ್? ಆ ನನ್ನ ಮಕ್ಕಳು ಸಾಲಿಗೆ ಹೋಗಿದಾವು, ನನ್ನ ಮಕ್ಕಳು ಸಾಲಿ ಅಂತ ಕರಗಿಸ್ಕೊಂಡು ಬಂದು ಇಲ್ಲಿ ಗುಡಿ ಮುಂದೆ ಕುಂದ್ರಿಸಿ ಚಾಕ್ಲೇಟ್ ಕೊಡಾಕತ್ತೇದಿ. ಹಾ ನಿನ್ನ ಬಾಳೆ ಮತ್ತೆ ಬಾಡ ಆಗಂಗಿಲ್ಲ ಹೇಳ್ತಾನ. ಹಲೋ ಸಾಲಿ ಅನ್ನ ಮಕ್ಕಳ ನಾ ಯಾಕೆ ಕರ್ಕೊಂಬರ್ಲಿ? ಹೊರಗಿದ್ದು ಅವನ ಕರೆದ ಚಾಕ್ಲೇಟ್ ಕೊಟ್ಟಿನಿ, ನಿನ್ನ ಮಕ್ಕಳು ಅಂತ ನನಗೆ ಗೊತ್ತಿದ್ದಿದ್ದಿಲ್ವ? ಒಂದು ಚಾಕ್ಲೇಟ್ ಎರಡು ಚಾಕ್ಲೇಟ್ ಕೊಟ್ಟಿದ್ಕ ಇಷ್ಟೆಲ್ಲ ಮಾತಾಡಕತ್ತೀಯಲ್ಲ, ಹಾ ನಿನಗೊಂದು ಸ್ವಲ್ಪ ಕರ್ಣೆ ಐತೆನ? ಈ ರೀತಿ ಮಾತಾಡ್ತಿ, ಹೆಣ್ಣು ಮಕ್ಕಳ ಕಷ್ಟ ಏನಂತ ಗೊತ್ತಾಗ್ಬೇಕು ನಿನಗೂ. ನಾ ಹಡ್ದಿಲ್ಲ ಬಂಚದನಂತ ಗೊತ್ತೈತಿ, ಹಾ ಕೊಟ್ರ ಆ ಮಕ್ಕಳು ಒಳಗ ನಾ ಸಂತೋಷವಾಗಿ ಅದಕ್ಕಂತ ಚಾಕ್ಲೇಟ್ ಕೊಡಾಕತ್ತೀನಿ, ಅದಕ್ಕೋಸ್ಕರ ಇಷ್ಟೆಲ್ಲ ಮಾತಾಡ್ತಿದ್ದೀಯಲ್ಲವ. ಲೇ ಬಂಜಿ ಅದೇನೋ ಅಂತಾರಲ್ಲ, ಬಂಜಿಯ ಮನೆ ಮುಂದೆ ಅಂಜೂರಿ ಗಿಡ ಹುಟ್ಟಿ ಟ್ವಾಂಗಿ ಟ್ವಾಂಗೆಲ್ಲ ಕಾಯಿ ತುಂಬಿ ನಿಂತೈತತ್ತ. ಆದ್ರೆ ಏನ್ ಮಾಡೋದು, ಮನ್ಯಾಗ ತಿನ್ನಾಕ ಮಕ್ಕಳ ಇಲ್ಲ, ಹಂಗಾಗೈತಿ ನಿನ್ನ ಜೀವನ. ಹೌದಣ್ಣ, ಆ ಮಕ್ಕಳ ಬೆಳಕ ದೇವ್ರ ಹತ್ರಕ್ಕೆ ಬಂದೀವಿ ನಾ ಬಂಜಿ ಅನ್ನೋದು ಗೊತ್ತೈತೆವ. ಮಕ್ಕಳ ಸಂಬಂಧ ಯಾ ದೇವ್ರು, ಒಂದು ದೇವ್ರ ಸಾಧ್ಯ ಇಲ್ಲ ನನಗೆ. ಕಲ್ಯಾಣ ದೇವ್ರಾತು, ಕಂಟ್ಯಾನ್ ದೇವ್ರಾತು, ಆ ಭಗವಂತ ತಿನ್ನಕ್ ಕಣ್ ತೆರೆವಲ್ಲ. ಇಷ್ಟೆಲ್ಲ ನಿಮ್ಮಂತವ್ರ ಕೈಲಿ ಅನಿಸ್ಕೊಳ್ಬೇಕಂತ ನನ್ನ ಹಣಿಬಾರ, ನನ್ನ ಹಣಿಬಾರದಾಗ ಬರ್ದು ಕಳಿಸ ನಾವು. ನಿನ್ನ ಪುರಾಣ ನನ್ ಮುಂದೆ ಏನ್ ಹೇಳತ್ತೀ? ನಾನ್ ಕೇಳ್ಕೋತ್ ನಿದ್ರ ಕಾಲದನೆ. ನಡೆಯವ್ವ ನಡಿ. ಅವ್ವಾರ ನಮಸ್ಕಾರ. ಲೇ ಯಾಕ ಅವ್ವಾರ ನುಕ್ತಾ ಕಟ್ಟಿಲ್ಲ, ಏನಾಗಿತ್ ನಿನಗ? ಹಾ ಯಾವಾರ ನನ್ಗೇನ್ ಕೂಣ ಇವ್ರದ? ಹಾ ನಮಸ್ಕಾರ ರೀ ಅವ್ವಾರ ತಗೊಂಡು ಬಂದು ಹಿಡ್ಕೊಂಡ. ಏನತ್ತ ಆಕಿಗೆ ನಿನಗ ಏನ್ ಸಂಬಂಧ ಐತಿ? ಹಾ ಅವ್ವಾರ ತವ್ವಾರ ಕೂಣಿಲ್ಲ ಗುರ್ತಿಲ್ಲ ಓದ್ ಇದನ್ನ ಎಲ್ಲಿ ಕಟ್ಲತ್? ಲೇ ನಾನು ದಿನಾಲು ಕೆಲ್ಸಕ್ ಹೋಗ್ತಲ್ಲ, ಇವರಲ್ಲಿ ಕೆಲ್ಸಕ್ ಹೋಗ್ತಾನ. ನಮಗ ಅನ್ನ ಹಾಕು, ದೇವ್ರಲ್ಲಿ ಇವರು ದೇವ್ರ ನಮಗ. ಹಾ ನಿಮ್ ದೇವ್ರ ಅಂದ್ರ ಮಕ್ಕಳು ಆಗಿಲ್ಲ, ಮಕ್ಕಳಿಲ್ಲ, ಮಕ್ಕಳ ಸಂಬಂಧ ಚಿಂತೆ ಮಾಡ್ತಾರ ದೇವ್ರ? ನನಗೇನು ಗೊತ್ತ ಮಾರಯ್ಯ, ನಾ ಯಾವಾಗ ನೋಡೇನೆ ಬಿಟ್ಟನೆ, ನನಗೇನು ಗೊತ್ತೇ ಇಲ್ಲ. ನನ್ ಹೆಂಡತಿ ಏನಾರಿ ತಪ್ಪು ಮಾತಾಡಿದ್ರ ರೀ ಆಕಿ ಬರಲ್ಲ, ನಾನ ಸಮಯ ಕೇಳ್ತೇನೆ, ಕ್ಷಮಿಸ್ಬಿಡ್ರಿ. ದೇವ್ರ ನನ್ನ ಹನಿಬರನ ಸುಮಾರ ಬರ್ದಾನ, ಯಾರು ಏನ್ ಮಾಡಕ್ ಬರ್ರಿ? ಇರ್ಲಿ ಬಿಡ್ರಿ ಅವ್ರ, ಅದ್ರ ಮಾತೆ ಅಂತ ತಲೆಯಾಗ ಹಾಕೋಬೇಡ್ರಿ. ಎಲ್ಲಿದ ಕಡೆ ನನ್ ಹೆಣ್ಣು ಮಗಳನ್ನ ಮದ್ವಿ ಮಾಡ್ಕೋದ ನಿನ್ನ ಗಂಡಗ? ನೀವ ಮಕ್ಕಳಿಲ್ಲ ಮಕ್ಕಳಿಲ್ಲ ತೇಳಿ ಬೇರೆ ಮದ್ವಿ ಮಾಡ್ಕೊಳತ್ತಲ್ಲ. ಹೌದು ನಾನ ಬಾಳ ಚಲೋ ಆತಿವ, ಒಟ್ಟಾಕಿ ವಾಲ್ಲಿ ಅಂದ್ರು ನಾ ಬಿಡಂಗಿಲ್ರಿ ಅವ್ವ, ನಿನ್ನ ಗಂಡ ಕೊಟ್ಟು ಮದ್ವಿ ಮಾಡೇ ಬಿಡ್ತಂದ. ಇಲ್ ಬಿಡ್ರಿ ಅವ್ರ, ನೀ ಏನ ಏನ್ ಮಾತಾಡ್ತಿ ನೀನು? ಅಲ್ಲ ನೀವೊಂದು ಮಾತಾಡುದು ಅವ್ರೊಂದು ಮಾತಾಡುದು ಎದಕ್ ಬೇಕಾಗಿತ್ತು? ನಡಿ ನಡಿ ಮನೆಗೆ, ಬುತ್ತಿ ಕಟ್ಟಾಕಿತ್ತ ಮತ್ ಕೆಲ್ಸಕ್ ಹೋಗ್ಬೇಕನ ಬಾ ಕಣಿ. ಅವ್ವಾರ ನೀವ್ ದೇವ್ರಿಗೆ ಬಂದ್ರಿ, ಹೋಗಿ ದೇವ್ರಿಗೆ ಹೋಗಿ ನಮಸ್ಕಾರ ಮಾಡ್ಕೊಂಡು ಬರ್ರಿ, ನಾನು ನಮಸ್ಕಾರ ಬಂದು ಮಾಡಿ ಬಂದ್ರಿ, ನಾ ಹೋಗ್ತೇನ್ರಿ. ಆಯ್ತು ಬಾ ಎತ್ರ ಒಟ್ಟು. ನೋಡ್ದೇನ್ ಭಗವಂತ, ನಾನು ಬಂಜದನತ್ತ ಹುಟ್ಟಿದನತ್ತ ಎಲ್ಲಾರು ಬಾಯಾಗ ಬೇಸ್ಕೊಂಡಾಗ ಮಾಡಿಬಿಟ್ಟಿ. ಅಲ್ಲ ನಮ್ಮ ಮನೆಗೆ ದುಡ್ಯಾಕ ಬರೋ ನೇಂತಿ ಕೈಲನ, ನಾನು ಈ ರೀತಿ ಅವಮಾನ ಮಾಡಿಸಿದೆಲ್ಲ ಇದು ನಿನಗೆ ಸರಿ ಕಾಣ್ತೈತೇನ? ಬಂಜಾಗ ಹುಟ್ಟಿದ್ರ ಯಾಕೆ ನನ್ನ ಭೂಮಿ ಮ್ಯಾಗ ಹುಟ್ಟಿಸಿದಿ? ಬೇಡಪ್ಪ ಬಂಜಿ ಎಂಬುದು ಯಾರಿಗೆ ಕೊಡ್ಬೇಡ. ಅಲ್ಲ ಇಲ್ಲಾದ್ರ ಈ ಅವಮಾನ ತಡ್ಕೊಂಡ ಇರಾಕ ಆಗಿಲ್ಲ, ಸತ್ತು ಹೋಗ್ಬಿಡ್ತಾನೆ. ಹೇ ಗಿರಿಜಾ, ಅಲ್ಲ ನಿನಗೆ ಕಣ್ಣೀರು ಹಾಕಬೇಡ ತೇಸಲ ಹೇಳಿ. ಹಾ ಒಟ್ಟು ಯಾವತ್ತು ದೇವರ ಮುಂದೆ ನಿಂತ ಭಗವಂತ ನನಗೆ ಮಕ್ಕಳ ಕೊಡು ಮಕ್ಕಳ ಕೊಡು ಅಂತ ಕಣ್ಣೀರು ಹಾಕ್ತೀಯಾ? ಏ ಹುಚ್ಚಿ, ಯಾಕೆ ಮಕ್ಕಳು ಮಕ್ಕಳಂತ ಕಣ್ಣೀರು ಹಾಕ್ತೀಯಾ ಇಲ್ಲಿ ಕೇಳು. ಹಡದವರೆಲ್ಲ ತಾಯಿಂದರಲ್ಲ, ಹಡಿಯದಿದ್ದವರೆಲ್ಲ ಬಂಜಿಗಳಲ್ಲ. ಆ ಹಡಿಯದಿದ್ದರು ನಿನ್ನ ತೆಕ್ಕ ತಾಯಿ ಸ್ಥಾನ ಐತಿ. ಆ ಹೊಲದಾಗ ದುಡಿಯಾಕ ಬರೋ ಆಳ ಮಕ್ಕಳನ್ನ ಮಕ್ಕಳ ಹಂಗ ಪ್ರೀತಿಸ್ತೀಯ, ಓನಾಣ ಹುಡುಗರನ್ನೆಲ್ಲ ಮಕ್ಕಳ ಹಂಗ ಇದ್ದಿದೆಲ್ಲ ಹಂಚಿ ತಿನ್ನಾಕ ಕೊಡುತ್ತೀಯ. ಆ ಅಂತ ಗುಣ ಇಟ್ಟುಕೊಂಡ ಕಣ್ಣೀರ್ ಹಾಕ್ತೀಯ? ಅಲ್ರಿ ಗುಡಿ ಹೊರಗಡೆ ಏನ ಗಲಾಟೆ ಆಯ್ತು ಗೊತ್ತೇನ್ರಿ? ನಮ್ಮ ಮನೆಗೆ ತಿಪ್ಪೇಶ ಬರ್ತಾನಲ್ರಿ, ಅವ್ನ ಏತ್ ಬಂದ ನಾ ಮಕ್ಕಳಿಗೆ ಚಾಕ್ಲೇಟ್ ಕೊಡಕತ್ತೀನಿ, ನೀ ಬಂಜದಿ ಮಕ್ಕಳು ಕೊಡಬೇಡ ಅಂತ ನನ್ ಬಾಯಿ ಬಂದಂಗ ಬೇದಳ್ರಿ. ಅದು ನನ್ ಹೊಟ್ಟೆಗ್ ಸಂಕಟ ಆಗತ್ತಿತ್ತು, ಯಾರ ಮುಂದೆ ಹೇಳ್ಕೊಲ್ರಿ? ಅದಕ್ಕೆ ಅದಿವ್ರ ಮುಂದೆ ಹೇಳಕತ್ತಿದ್ದೆ.
ನೋಡು ಯಾರೋ ಏನೋ ಅಂದ್ರೆ ಅಂತೇಳಿ ನೀ ಯಾಕೆ ಕಣ್ಣೀರು ಹಾಕ್ತೀಯಾ? ನೋಡು ಮನುಷ್ಯ ಬೇದಾಗ ನಮ್ಮ ಮನುಷ್ಯ ಜೀವನದಾಗ ಮುಂದೆ ಹೋಗೈತಿ. ಅದಕ್ಕೆ ಹೇಳಿಲ್ಲನು ಹಂದಿಗಳಿದ್ದರ ಓಣಿ ಸೊಚ್ಚಿ ನಿಂದಿಕರ ಮನೆ ಮಗ್ಗಲದಾಗಿದ್ರ ಜೀವನದಾಗ ಮನುಷ್ಯ ಮುಂದೆ ಹೋಗೈತಿ ಅಂತೇಳಿ ಹಾ ಯಾಕೆ ಹಿಂಗೆ ಕಣ್ಣೀರು ಹಾಕ್ತೀಯಾ? ಅಲ್ರಿ ಯಾಕೆ ಹಿಂಗೆ ಕಣ್ಣೀರು ಹಾಕ್ತೀರಿ ಅಂತಿರಲ್ಲ, ಹಂಗಾದ್ರ ನೀವು ಏನಾದ್ ಮದುವೆ ಆಗ್ತೀರಿ ಹೇಳ್ರಿ. ನೋಡು ನಿನ್ನ ಮನಸ್ಸಿಗೆ ನೆಮ್ಮದಿ ಸಿಗುವಂಗಿದ್ರೆ ನಿನ್ನ ಬದುಕಿನಾಗ ಈ ನಮ್ಮ ವಂಶ ಇಲ್ಲಿಗೆ ನಿಂದಿರಬಾರದು, ಈ ಮನೆ ನಂದಾದೀಪ ಶಾಶ್ವತ ಇರಬೇಕು ಅನ್ನೋ ಆಸೆ ನಿನ್ನ ಹೆಣ್ಣಾಗಿ ನಿನ್ನ ಕರ್ತವ್ಯ ಮಾಡಾಕ್ತಿದ್ದಿ. ಹಾ ನೋಡು ಆಯ್ತು, ದೈವದಾಗ ಎರಡು ಮದುವೆ ಅನ್ನೋದೇ ಭಗವಂತ ನನಗೆ ಬರ್ದಿದ್ದಂದ್ರ ಅದನ್ನ ತಪ್ಪಿಸಕ್ಕ ನಾ ಯಾರ? ನೋಡು ನೀ ಕಣ್ಣೀರ್ ಹಾಕ್ಬೇಡ ಆಯ್ತಲ್ಲ. ಬಾ ಹಾಗಾದ್ರೆ. ಅಲ್ಲ ಏನಾತ್ರಿ ದೇವ್ರಿಗೆ ಹೋದಲ್ಲಿ ಹಂಗ ಹೊಲ ಹೊಲ ಒದ್ರದನ? ಅಲ್ಲ ಗೌಡ್ತಿ ಏನ್ ಮಾತಾಡಿದಿ? ಗೌಡ್ತಿ ಗೌಡ್ರ ನನಗೆ ನೋಡಿನೇನ ಕೂಣಿತ್ತ ಮತ್ತ ಮಕ್ಕಳಿಗೆ ಇದನ್ನ ಕೊಡಾಕತ್ತಳು. ಏನ್ ಕೊಡಾತಿರು? ಅವ್ರು ಬಂಜಿದಾರು ಮಕ್ಕಳಿಗೆ ಚಾಕ್ಲೇಟ್ ಕೊಡಾಕತ್ತಾಳ, ನನ್ನ ಮಕ್ಕಳಿಗೆ ಚಾಕ್ಲೇಟ್ ಕೊಡಾಕ ನೀ ಯಾರ ಅಂತ ಕೇಳಿ ನಾನು. ಏನ್ ನೋಡು ಏನ್ ಅನ್ಕೊಂಡ್ರು ಏನೋ. ಅಲ್ಲ ಇನ್ ಗೌಡ್ತಿ ನನ್ನ ಎಲ್ಲಿ ಬೈತಾಳ ಅನ್ನ? ಅಲ್ರಿ ಆ ಗೌಡ್ ಹಾಕೊಂದಿಲ್ಲ ಕೊಳ್ಳಾಗು ನುಕ್ಲೇಸ ಊದ ಸರ ಮತ್ ಕಿವ್ಯಾಗ ಅವೆಲ್ಲ ಬಂಗಾರದು ಅಂದ್ರೆ ಅವ ಇಲ್ಲ ಪಾಶಿ ಹಾಕೊಂಡಾರ ಬಂಗಾರದವ್ರು ಪಟ್ಟಿ ಆಸ್ತಿ ಐತವ್ರು ಸುಟ್ರು ಸುಡಂಗಿಲ್ಲ. ಸೀರೆ ಏನ್ ಚಂದ ಇಟ್ಟಿಳು ಗೌಡ್ತಿ, ನನಗೊಂದ್ ಅಂತ ಸೀರೆ ತಂದು ಕೊಡ್ ನೋಡ್ ನೀ. ಆಯ್ತಾಳ ಕೊಡು ನೋಡಿ. ಆ ಗೌಡ್ ತುಟ್ಟಿಳ ಅಂತದ ತಗೊಂಡ್ ಬರ್ರೆ ಮತ್ತ. ಹೌದೌದು ಅದ್ ಹೋಗ್ಲಿ, ನಿಮ್ ತಂಗಿನ ಮೊದಲು ಒಪ್ಪಸ್ ಮದ್ವೆಗೆ ಇದೊಂದು ನೆನಪಿಟ್ಕೋರಿ ಮತ್ತ. ನೀನು ನಮ್ ತಂಗಿ ಬಗ್ಗೆ ಏನ್ ಚಿಂತೆ ಮಾಡಕ್ ಹೋಗ್ಬೇಡ, ನಾ ಆಕಿಗೆ ಎಲ್ಲ ತಿಳಿಸಿ ಹೇಳ್ತಾನ. ನಮ್ ತಂಗಿ ನನ್ ಮಾತ್ ಕೇಳ್ತಾಳ, ನೀನು ಹೊಲ ಹೊಲ ಒದರ್ಬೇಡ. ಏನ್ ಒದರ್ತಿ ಮಾರ ನೀನೊಂದ? ನೀವ ಒಪ್ಪಿಸ್ರಿ ಅಂದ್ರ ನಾ ಯಾಕ ಹೊಲ ಹೊಲ ಒದರ್ತನೋ? ನೀವ ಒಪ್ಪಿಸ್ರ ಮೊದಲ ಮದ್ವೆಗೆ ನೋಡ್ರಿ. ನಿಮ್ ತಂಗಿನ ಮನೆಗೆ ಸೊಸಿಯಾಗಿ ಹಾಳಂದ್ರ ನಾವು ಒಟ್ಟು ಇಂತ ಸೊಸಿಯಾಗಿ ಹಾಳ ಅಂತೇಳಿ ಒಂದ್ ಎರಡ್ ದಿವ್ಸ ಬಿಟ್ಟು ಹೋಗಿ ಪೌಣ್ಯಾರ ಮನೆಗೆ ಹೋಗಿ 100,000 ರೂಪಾಯಿ ನಾಯಿಸ್ಕೊಂಡ್ಬರ್ತಾರೆ. ಅವತ್ತು ತಂದ ಏನ್ ಮಾಡಕಿದಿ ನೀನು? 100,000 ರೂಪಾಯಿ ಎದಕ್ ಇಸ್ಕೊಂಡ್ಬರ್ತನ ಗೊತ್ತೈತೇನ? ಸವಂತಿ ಮೇಲೆ ಯಾರು ಹೆಣ್ಣು ಕೊಡ್ತಾರು? ಆ ನಿಮ್ ತಂಗಿನ ಎದಕ್ ಒಪ್ಪಸತ್ ಹೇಳತ್ತೇನೆ ಅವ್ರ ಕಡೆ ಬಂಗಾರ ರೊಕ್ಕ ಇಸ್ಕೋ ಸಂಬಂಧ ಎಡ್ನೇ ಮದುವೆ ಮಾಡಿ ಕೊಡಾಕ ಒಪ್ಪಸತ್ ಹೇಳಾಕತ್ತೇನೆ ನಿನಗ? ನಾವು ಶ್ರೀಮಂತ ಆಗೋಣ ನಿಮ್ ತಂಗಿ ಸಲುವಾಗಿ ನಾವ್ ಅದರ್ತನ ಗಪ್ರಿ ತಂಗಿ ಸುಷ್ಮಾ. ಏ ತಂಗಿ ವೈನಿ ನೀವ್ರಿ? ಹ್ಞೂ ನಾ ಯಾವ ಬಾ ಸುಷ್ಮಾಕ. ಯಾಕ್ರಿ ವೈನಿ ಬಾಯ್ ಕುಂತ್ರಿ ಇಲ್ಲಿ ತಗದೈತಿ ನೋಡ. ಏನಂದ್ರ ಅದಲ್ಲವ ಗೌಡ್ರ ಸುದ್ದಿ? ಗೌಡ್ರ ಸುದ್ದಿ ಏನ್ ವೈನಿ? ಗೌಡ್ರನ್ನ ಮದ್ವೆ ಆಗತ್ ಹೇಳತ್ತಿದ್ದಿಲ್ಲ ಗೌಡ್ರನ್ ಮದ್ವಿ ವಾ ಕುಂತ್ರ ಹಂಗ್ಯಾಕ ಹುಸರ್ಗತೆ ಮಾಡ್ಬಾರ್ದಂಗ ನನ್ ಹೆಣ್ಣು ಮಗಳ ಸೇನೆ ಬಾಳ ನೋಡ. ಪಾಪ ಮಕ್ಕಳಿಲ್ಲ ಮಕ್ಕಳಿಲ್ಲ ಅಂತೇಳಿ ಹಗಲ ರಾತ್ರಿ ಕಣ್ಣೀರಾಗ ಕೈ ತೊಳ್ಯಾಕತ್ತೆ ಅವ್ರ ಗಂಡ ಹೆಂಡತಿ. ಆ ಅದಕ್ಕ ಸವಂತಿ ಮ್ಯಾಲ ಮದ್ವೆ ಆಗೋದು ಒಲ್ಲೆ ಬ್ಯಾಡ. ಸವಂತಿ ಯಾರು ಇದ್ರಿ? ಅದಕ್ಕೇನಾಕತಿ ಮಕ್ಕಳಿಲ್ಲದಕ್ಕಾಗಿ ಮಾಡ್ಕೊಳಕತ್ತ ನಿನ್ನ ಹೂ ಅನ್ನ ನಾವ್ ಅಲ್ಲೇನಾರ ವಾಲ್ರಿ ಹೂವಾ ಹಂಗ ಒಲ್ಲಿ ಒಲ್ಲಿ ಅನ್ಬೇಡವ ನೀನು ಚಲುಕ ಹೇಳಾಕತ್ತೇನಿ ತಿಳ್ಕೊ ಅಂದಿಟ್ ಅರ್ಥ ಮಾಡ್ಕೊ. ಯಾಕಂದ್ರ ಅವ್ರೇನ ರಗಡು ಶ್ರೀಮಂತರ ಅದಾರ. ಆ 100,000 ಎಕರೆ ಹೊಲ ಐತಿ ಮತ್ತ ಕಿಲೋ ಗಟ್ಲೆ ಬಂಗಾರ ಬೆಳ್ಳಿ ಐತಿ ಮತ್ತ ಸಾಕಷ್ಟು ರೊಕ್ಕ ಐತಿ ಮನ್ಯಾಗ ಅಂತಾರ ಮದ್ವೆ ಆದ್ರ ನೀನ್ ನಸೀಬ ತೆರೆದ್ ಹೋಗೈತಿ. ನಿಮ್ ಅಣ್ಣ ಹೇಳುದು ಚಲೋಕ ಹೇಳಾಕತ್ತೇನ ನಿನಗ ನಿನ್ ಚಲೋಕ ಹೇಳಾಕತ್ತೇನ ಹೆಂಗ್ರಿ? ಇಲ್ಲ ಅದಕ್ಕ ಹೇಳತ್ತೇನ್ ಮತ್ತೇನ್ ಹೂಣ ಅನ್ನಾಕ ತಯಾರಿಲ್ಲ ಕಿ ಮತ್ತೇನ್ ನೀನ್ ಜಿಗದಾಡಬೇಡ ಬಾಳ ಗಪ್ಪ ನಾ ಸಮಾಧಾನ ಈಟಿರ್ತ ಅಲ್ಲೇ ಕೆಲ್ಸ ಮಾಡ್ತಿರ್ ನೀವು ಅವ್ರ ಗುಣ ನಡತಿ ನಿಮ್ಗ ಗೊತ್ತಿಲ್ಲನ? ಗೊತ್ತೈತಿ ಅದಕ್ಕ ಹೇಳಾಕತ್ತೇನಿ ಮಾಡ್ಕೊರ್ವ ಅಂತ ಹೇಳ್ಕರಿಂದ. ಹ್ಮ್ ಮತ್ತ ಅಣ್ಣ ನೀ ಸುಮ್ಮಿರತ್ತ ನಿನಗ ಟೊಗರ್ ಸಣ್ಣ ಕೊಡ್ತಾಳಕಿ? ಇರ್ಲಿಲ್ಲ ಅಕ್ಕಿ ಮನಸ್ಸಿನಾಗ ಏನತ್ ಕೇಳ್ಬೇಕಲ್ಲ ಕೇಳ್ರಿ. ನಾ ಮದ್ವೆ ಆಗಂಗಿಲ್ಲ ಅಂದ್ರ ಆಗಂಗಿಲ್ರಿ. ಆ ಆಗಂಗಿಲ್ಲ ಆಗಂಗಿಲ್ರಿ ನೋಡ ಕೇಳ್ದೆ ನಿಮ್ ತಂಗಿ ಮಾತ ಆಗಂಗಿಲ್ಲ ಅಂದ್ರ ಆಗಂಗಿಲ್ಲ ತಾಕೆ ಹೇಳಾಕತ್ತಾಳ ಸಜ್ಜ ನೋಡ್ವಾ.
ನಿನ್ನ ಒಳ್ಳೇದಕ್ಕ ಹೇಳಾಕತ್ತಿದ್ವಿ, ತುಂಬ ಮದುವೆ ಮಾಡ್ಕೊಂಡ ಕಮ್ಗ ಇರತ್ ಹೇಳ್ಕೆ ಅಂತ ಹೇಳಾಕತ್ತಿದ್ವಿ. ನಿನಗ ನನ್ನ ಮಾತು ಕೇಳ. ಅಣ್ಣ ಅವನ್ ಎಡ್ನೇ ಮದುವೆ ಆಗೈತಿಲ್ಲ, ಈಗ ಮಾತ್ ನನಗ ಆಗತ್ತಿರೇನ? ನಾ ಆಗಂಗಿಲ್ಲ. ಎಡ್ನೇದ ಮೂರನೇದ ಅದ್ ನಿನ್ಗೇನ್ ಮಾಡ್ದೈತಿ? ಅದ ನನಗೇನ್ ಮಾಡ್ದೈತಿ? ಹತ್ತ ಆಕಾನ ಗಲ್ಸದಾನ, ಹತ್ ಮದ್ವೆ ಆಕಾನ, ಅವ ವಾಯು ಮದ್ವೆ ಆಗ್ಯಾನ, ಹುಚ್ಚ ಹಿಡ್ದೈತೇನ? ಪಾಪ ಮಕ್ಕಳಿಲ್ಲ, ಮಕ್ಕಳ ಸಂಬಂಧ ಬೇರೆ ಮದ್ವೆ ಮಾಡ್ಕೊಳಕತ್ತೇನ? ನನ್ ಮದ್ವಿ ಮಾಡ್ಕೊಡ್ರನ ಕಾಲ ಕಣ್ಣ ಇಲ್ಲಾಂ ಕೊಡ, ಏನ ಮಾಡ್ಕೊತಾನ? ಕಣ್ಣು ಮುಚ್ಚಿ ತಾಯಿ ಕಟ್ಟ ಸುತ್ತ ಸಾವತಿ ಆಗಂಗಿಲ್ಲ ಅಂದ್ರೆ ಆಗಂಗಿಲ್ಲ. ಕೇಳ್ರೇನ ಕೇಳ್ರೇನ್ ಮಾತ, ನಿಮ್ ತಂಗಿ ಮಾತು ಕೇಳ್ರಿ. ಲೇ ನನಗ ಕೇಳ್ಸೈತಿ, ಸ್ವಲ್ಪ ಬಾಯಿ ಮುಚ್ಕೊಂಡ ಇರ್ರ. ನಾ ಎಲ್ಲ ಹೇಳಿ ಬಾಯಿ ನೋಡುವಾ. ನನಗೆ ಹೇಳುದೇನ, ಅವರು ದೊಡ್ಡ ಶ್ರೀಮಂತರದಾರ. ಏನ ನಾನು ಹುಟ್ಟಿ ಅವರಲ್ಲಿ ಬೆಳೆ ದೊಡ್ಡವಾದಂಗ ಆಗೇನಿ ಇಟ್ಟನ? ಅವ್ರ ಸ್ವಭಾವ ನಮಗೆಲ್ಲ ಗೊತ್ತೈತಿ. ದಯವಿಟ್ಟು ನೋಡುವಾ, ನೀನು ಅವ್ರ ಮದುವೆ ಆದ ಅಂದ್ರೆ ನಿನ್ನ ಬಹಳ ಬಂಗಾರ ಆಕೈತಿ. ನಾನು ಮಾತು ಕೇಳ್ತಂಗಿ ಮದುವೆ ಆಗ ಸುಮ್ಮ. ಅಣ್ಣ ಅವ್ರ ಹೊಲ ಅವ್ರ ಆಸ್ತಿ ನೋಡಿ ನಾನು ಕೊಡಾಕತ್ತಿದೆ, ನಾ ಆಗಂಗಿಲ್ಲ ಅಂದ್ರೆ ಆಗಂಗಿಲ್ಲ. ಕೇಳ್ರೇನ ಅಕ್ಕಿ ಹಂಗ ಅಕ್ಕಳ ಮದ್ವಿ ಆಗಂಗಿಲ್ಲ, ಆಕಿ ಯಾವನ ನೋಡ್ಕೊಂಡಾಳಕ್ಕಿ, ಬೇರೆ ಯಾವನ ನೋಡ್ಕೊಂಡಾಳಕ್ಕಿ. ಏ ವೈನಿ ನಾಲ್ಗೆ ಬಿಗಿ ಹಿಡಿದು ಮಾತಾಡ, ಹಸಿ ತಪ್ಪಲ ಮೇಲ ಹೆಜ್ಜಿಡು ಹೆಣ್ಮಾರ ನಾ ಅಲ್ಲ. ವೈನಿ ನಾಲ್ಗೆ ಬಿಗಿ ಹಿಡಿದು ಮಾತಾಡ. ಏನ ತಂಗಿ ಮಾತ, ಅದೇನೋ ಇದ್ದಕ್ಕಿದ್ದಂಗ ಹೇಳ್ರ, ಎದ್ದು ಬಂದು ಎದಿಗ ಒದ್ರತ್ತ ಹಂಗ ಮಾತಾಡಕತ್ತಾಳ? ನಾಲ್ಗೆ ಬಿಗಿ ಹಿಡಿದ ಬಡಿಯಾರ ಗತ್ಯ ಮೈ ಮ್ಯಾಲ ಬರಾಕತ್ತಾಳ. ತಿಂದ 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 ಸೊಕ್ಕ ಹೇಳ್ತಾನ ಮೈಯಾಗ, ತಿಂದ ಸಾಕಿ ಬರಾಕ. ನಿಮ್ ಅಪ್ಪನ ಮನೆಯಿಂದ ತಂದಿಲ್ಲ, ನಮ್ಮ ಅಪ್ಪನ ಮನೆ ಐತ್, ನಾ ತಿಂದಿ ನಮ್ಮ ಅಪ್ಪನ ಮನೆ ಅಂದ. ಏನಂದೆ ಬಿದ್ರಿ ಊರ್ ಬಿದ್ರಿ ಏನ ಅನ್ನಕತ್ತಿ? ನಮ್ಮ ಅಪ್ಪನ ತನ ಹೊಂಟಿ ಮದ್ವೆ ಆಗತ್ ಹೇಳಂತ್ಲಿ. ಅವ್ರ ಅಪ್ಪದ ತೇರ್ತಾನೆ ಬಡಿಗೆನ ತಗೋತಾನೆ ಮತ್ ನಿನಗ ಹೇಳ್ತಾನೆ ಮತ್ ಈಗ ಹೇಳುದ ಕೇಳಲ್ಲ. ಆಕಿಗೆ ಆಗೋ ಮನಸ್ಸಿಲ್ಲ, ಆಕಿನ ಯಾಕೆ ಬಡಿಯಾಕತ್ತಿದೀನಿ? ಏನ್ ಹೇಳ್ರಿ ಕೇಳ ಒಂದಿಟ್ಟು. ಆಗೋ ಮನಸ್ಸಿಲ್ಲ, ಮನ್ಯಾಗ ಇಟ್ಕೊಂಡ್ ಕುಂದ್ರ ತಂಗಿನ ಯಾವ್ದಾರು ತಗೊಂಡ್ ಓಡ್ ಹೋಗ್ಕಳ. ನಾಳೆ ನಮ್ಮ ಮರ್ಯಾದೆ ಏನ ಆಗ್ಬೇಕ? ಏನ್ ಬಾಯಿಲೆ ನಿಂದು? ಅಲ್ಲ ಆಗೋ ಮನಸ್ಸಿರ್ಲಿಲ್ಲ ಅಂದ್ರೆ ಬೇರೆ ಕಡೆ ಮಾಡಿಕೊಡೋಣ ಬಿಡ, ಯಾಕ ಅದನ್ನ ಚಿಂತೆ ಮಾಡ್ತಿ? ಚಿಂತೆ ಯಾಕೆ ಮಾಡ್ತಿ ಅಂದ್ರ, ಈಕಿ ವಾರಿಗಾರ ಮೂರ ನಾಕ ಮಕ್ಕಳ ಹಡ್ದಾರ, ಇನ್ನ ಮದ್ವಿ ಮಾಡ್ಕೊಂಡ ಮನ್ಯಾಗ ಇಟ್ಕೊಂಡ್ ಕೂತಿ ತಂಗಿನ ಚಿಂತೆ ಮಾಡಬೇಕಲ್ಲ. ಮತ್ತ ಮದ್ವಿ ಮಾಡ್ಬಿಟ್ರ ಮಾಡಿ ಕೊಡು ನು ಬಿಡ, ಈಗ ಅದ್ರ ಬಗ್ಗೆ ಒಟ್ಟ ತಲೆ ಕೆಡಿಸ್ಕೋಬೇಡ. ಸುಮ್ಮನೆ ಇರ್ ಎಲ್ಲಿದ ಕಡೆ? ನಾ ಸುಮ್ಮನೆ ಇರ್ತಾಳಿ ಅಣ್ಣ ತಂಗಿ ಇಬ್ರು ಏನ್ ಮಾಡ್ಕೋತೀರಿ ಮಾಡ್ಕೋರಿ. ನಾಳೆ ಒಬ್ರು ಹೋಗು ಕೆಲ್ಸ ಏನಾರ ಮಾಡ್ರ ಉಪ್ರಾಗಿ ತೆಲಿನ ಓಡಿಸ್ತಾನ. ಮತ್ ನಾ ಏನ್ ಸುಮ್ಮನೆ ಬಿಡಂಗಿಲ್ಲ, ಒಬ್ರು ಹೋಗು ಕೆಲ್ಸ ನಾ ಮಾಡಂಗಿಲ್ಲ. ಅಣ್ಣ ಇನ್ನೊಂದ್ ಮದ್ವಿ ಮಾಡ್ಕೊಂಡ್ರ ನೀ ಸುಮ್ಮನೆ ಇರ್ತೇನ? ಅಡ್ಡ ಮದ್ವಿ ಆಗಂಗಿಲ್ಲ ಅಂದ್ರೆ ಆಗಂಗಿಲ್ಲ. ಲೇ ನೋಡ ಆಜು ಬಾಜು ಮಂದಿ ಕೇಳ್ರಿ ಏನಂದಾರು, ಸುಮ್ಮಿರ್ರಿ ಎಲ್ಲಿದ ಕಡೆ? ಗೌಡ್ರು ಬಂದ್ರ ನಮಸ್ಕಾರ ರೀ ಅಪ್ಪ, ಬರ್ರಿ ಬರ್ರಿ ಬರ್ರಿ, ಕುರ್ಚಿ ತಂದ ಹಾಕ್ ನಿಮ್ಗಪ್ಪ. ಕುಂದ್ರಿ ಬಿಡ ಕುಂದ್ರಿ. ಅದು ತಿಪ್ಪಶಿಯ, ನಿಮ್ಮ ತಂಗಿ ಮದುವೆ ವಿಷಯ ಕೇಳಕ್ ಬಂದಿದ್ಯು? ಅಲ್ರಿ ಅಪ್ಪ ಮದುವೆ ವಿಷಯನ ಮಾತಾಡಕ್ ಹತ್ತಿದ್ವಿ. ಅಲ್ರಿ ಹೇಳಿ ಕಳ್ಸಿದ್ರ ನಾನ ಬರ್ತೀನಿ ಅಲ್ರಿ. ಎಲ್ ತಕರಿ ತಿಪ್ಪೇಶ ನಿಮ್ ತಂಗಿ ಮದುವೆ ಒಪ್ಪೋದೇನ? ಅವರ ನನ್ನ ಹೆಣ್ಣು ಮಗಳ ಒಪ್ಕೊಂಡಾಡ್ರಿ, ಮದುವೆಗೆ ಒಪ್ಸೇನ್ರಿ, ಒಪ್ಕೊಂಡಾಡ್ರಿ. ಏ ಗಿರಿಶ ಏನಾತ್ರಿ ಅವ ಮೈಯಾಗ ಆರಾಮಿಲ್ಲ ತಿರ್ಗಾಕತ್ತೈತ್ರಿ ಯಾಕೋ? ಏನಿಲ್ಲಮ್ಮ, ಮುಂಜಾನಿಂದ ದೇವಸ್ಥಾನಕ್ ಹೋಗಿ ಏನು ತಿಂದಿಲ್ಲ, ಅದಕ್ಕ ತಲೆ ಚಕ್ರ ಬಂದು ವಾಂತಿ ಆಗಿರ್ಬೇಕ. ಚೆಕ್ ಮಾಡಿ ನೋಡ್ತನಗಪ್ರಿ. ಏನಮ್ಮ ಯಾವ ವಾಂತಿ ಹೆಂಗ ಏನ? ಗೌಡ್ರ ಸಂತೋಷದ ಸುದ್ದಿ ಐತ್ರಿ ಅದ. ಗೌಡ್ತಾರ ಮೂರ್ ತಿಂಗಳು ಗರ್ಭಿಣಿದಾರ್ರಿ, ಗರ್ಭಿಣಿದಾರ್ರಿ ನೀವ್ ಅಪ್ಪ ಹಾಕಿರಿ, ಅಪ್ಪ ಆಗತ್ತೀರಿ. ಯುವ ಸಂತೋಷ ಆತ್ ಯುವ ಗೌಡ್ತಿ
ತಂಗಿ ಇದ ಮಾತು ಕರಿ ಆತಂದ್ರ ನಿನ್ನ ಬಾಯಿ ತುಂಬಾ ಸಕ್ಕರೆ ಹಾಕ್ತೀನಿ ನೋಡು. ಬೇಡರಿ ಆಕಿ ಬಾಯಾಗ ಪೇಡೆ ಹಾಕೋನು. ಅಲ್ರಿ ಇದಕ್ಕೋಸ್ಕರ ನಾವ್ ಎಷ್ಟೊಂದು ಅಲದಾಡ್ ಗೊತ್ತನ್ರಿ ದೇವ್ರ ಅದೀನ್ರ ಅಂತ ಹೇಳಿ ಭಗವಂತ ಕೊನೆಗೆ ನಾವು ಕಂತ ಬಿಟ್ರಿ. ಮೂರ್ ತಿಂಗಳ ಗರ್ಭಿಣಿ ಕರೆನಾರಿವ ಮತ್ತ ಡಾಕ್ಟರ್ ಕಡೆ ಚೆಕ್ ಮಾಡ್ತಾರ ಸುಳ್ಳು ಹೇಳ್ರ. ನೀ ಯಾಕೆ ಸುಳ್ಳು ಹೇಳ್ತಿ ಬಿಡವ? ಅಲ್ರಿ ಅವಾರ ಗರ್ಭಿಣಿ ಆದ್ರ ಮತ್ತಿನ್ನ ನನ್ ಹೆಣ್ಣು ಮಗಳದ ಹೆಂಗ ಸುದ್ದಿ? ಅಲ್ಲಲ್ಲಿ ಮದಿ ಮಾಡಿ ಕೊಡುನು ಬಿಡ್ಲ ಅಟ್ಯಾಕ್ ಅಂಜಿನಿ ಯಾರಿಗೆ? ನಿನ್ನ ಗೌಡ್ರಿಗೆ. ಅವಾರ ಹೋಟ್ಲ ಅದಾರ ಮಕ್ಕಳ ಸಂಬಂಧ ಎಡ್ನೇ ಮದ್ವೆ ಮಾಡಿ ಕೊಡಾಕ ಒಪ್ಕೊಳತೀನಿ ನಾನು. ಇನ್ ಯಾಕ ಕೊಡ್ ನಾನು ಹೂಸದಾನೇನ ನನ್ನ ಹೆಣ್ಣು ಮಗಳ ಚಲೋ ವರ ನೋಡಿ ಬೇರೆ ಕಡೆ ಮಾಡಿ ಕೊಡ್ತಾನ. ನಾನು ಅದನ್ನ ಹೇಳಕತ್ತೇನ್ ನಿನಗ. ಹತ್ತು ಗಂಡ ಹೆಂಡತಿ ಇಬ್ರು ಹೊಂದ್ಕೊಂಡ್ರಿ ನಿಮ್ ಮನಿಗ್ ಬಂದಿದ್ಕ ನಮಗೂ ಸಂತೋಷ ಐತೆ. ನರ್ರಿ ಎಲ್ಲರೂ ಮನಿ ದೇವ್ರಿಗೆ ಹೋಗಿ ನೋಡ್ರಿ. ನರ್ರಿ ಅಪ್ಪ ಗೌಡ್ರ ನೋಡ್ತಾರ ಬರ್ರಿ ನಡ್ರಿ ಹೋಗುಣ್ರಿ. ಪ್ರಿಯ ವೀಕ್ಷಕರೇ, ಈ ವಿಡಿಯೋ ನಿಮಗೆ ಹೇಗೆ ಅನಿಸಿದೆ ಅನ್ನೋದು ಕಮೆಂಟ್ ಮಾಡೋದಕ್ಕೆ ಹಾಗೂ ಸಬ್ಸ್ಕ್ರೈಬ್ ಮಾಡಿ.